ದೊಡ್ಡ ಪತ್ರೆಯ ಬಜ್ಜಿ ಅಥವಾ ಚಟ್ನಿ ಮಾಡುವ ವಿಧಾನ. ಮೊದಲಿಗೆ ಒಂದು ಕಾದಿರುವ ಬಾಣಲೆಗೆ 1 ಟೇಬಲ್ ಸ್ಪೂನ್ ಎಣ್ಣೆಯನ್ನು ಹಾಕಿ ನೀರಿನಲ್ಲಿ ಚೆನ್ನಾಗಿ ತೊಳೆದ ದೊಡ್ಡ ಪತ್ರೆಯ ಎಲೆಗಳನ್ನು ಕಾದಿರುವ ಬಾಣಲೆಗೆ ಹಾಕಿ 10 ಕಾಳು ಮೆಣಸು 4 ಹಸಿಮೆಣಸಿನಕಾಯಿ ಹಾಕಿ ಚೆನ್ನಾಗಿ ಬಾಡಿಸಿ. ಎಲೆಗಳು ಈ ರೀತಿ ಬೆಂದಿರಬೇಕು. ನಂತರ ಒಂದು ಮಿಕ್ಸಿ ಜಾರಿಗೆ ಅರ್ಧ ಕಪ್ ಕಾಯಿ ತುರಿ, 1 ಟೀ ಸ್ಪೂನ್ ಜೀರಿಗೆ, ಬಾಡಿಸಿರುವ ಪದಾರ್ಥಗಳು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿ. ಹದ ಈ ರೀತಿ ಇರಲಿ. ಈಗ ಒಂದು ಬೌಲಿಗೆ ಅರ್ಧ ಲೀಟರ್ ಮೊಸರು, ಗ್ರೈಂಡ್ ಮಾಡಿರುವ ಪೇಸ್ಟ್, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಒಗ್ಗರಣೆಗೆ 1 ಟೇಬಲ್ ಸ್ಪೂನ್ ಎಣ್ಣೆ ಕಾದ ನಂತರ 1 ಟೀ ಸ್ಪೂನ್ ಸಾಸಿವೆ, 10 ಹೆಚ್ಚಿರುವ ಕರಿಬೇವಿನ ಎಲೆಗಳನ್ನು ಹಾಕಿ. ನಂತರ ಮಾಡಿರುವ ಒಗ್ಗರಣೆಯನ್ನು ದೊಡ್ಡ ಪತ್ರೆಯ ಬಜ್ಜಿ ಅಥವಾ ಚಟ್ನಿಗೆ ಬಗ್ಗಿಸಿಕೊಳ್ಳಿ. ಈಗ ಕೆಮ್ಮು, ಕಫ, ನೆಗಡಿಯ ನಿವಾರಣೆಗೆ ಈ ರೀತಿ ರುಚಿಯಾದ ಸ್ವಾದಿಷ್ಟವಾದ ದೊಡ್ಡ ಪತ್ರೆಯ ಬಜ್ಜಿ ಅಥವಾ ಚಟ್ನಿ ಅನ್ನದ ಜೊತೆ ಸವಿಯಲು ಸಿದ್ಧ. ಈ ವಿಡಿಯೋ ಇಷ್ಟ ಆದಲ್ಲಿ ಕಮೆಂಟ್ ಮೂಲಕ ತಿಳಿಸಿ ಹಾಗೂ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಧನ್ಯವಾದಗಳು.